सद्गुरुनाथ महाराज की जय। सद्गुरु दरेबुदु दुर्लभवो दरे तरे जीवन पावनु। ಆ ಸದ್ಗುರು ದೊರೆತಾಗ ಅನನ್ಯವಾದ ನಂಬಿಕೆ ಇಟ್ಟುಬಿಟ್ಟು ಆತನ ಪದತಲದಲ್ಲಿ ನಮ್ಮ ಸರ್ವಸ್ವವನ್ನು ಅರ್ಪಿಸ್ಕೊಂಡ್ಬಿಟ್ರೆ ಸದ್ಗುರು ನಮ್ಮ ಎಲ್ಲ ಜವಾಬ್ದಾರಿಯನ್ನು ಖಂಡಿತ ತಗೊಳ್ತಾನೆ ಅನ್ನೋಕ್ಕೆ ಒಂದು ಸತ್ಯ ಘಟನೆ ವೆಂಕಟಾಚಲ ಅವಧೂತರು ತೋರಿಸಂತಹ ಒಂದು ಲೀಲಾ ನಾಟಕವನ್ನು ಇವತ್ತು ನಾವಿಲ್ಲಿ ತಮ್ಮ ಮುಂದೆ ಇಡೋದಕ್ಕೆ ಪ್ರಯತ್ನ ಪಡ್ತೇನೆ ಭಗವದ್ಭಕ್ತರೆ. ಒಬ್ಬ ಹೆಣ್ಮಗಳು ನಿರಂತರವಾಗಿ ಗುರುನಾಥರನ್ನು ನಂಬಿ ಹಗಲು ರಾತ್ರಿ ಅನ್ನದೇ ಅವರ ಸೇವೆಯನ್ನು ಮಾಡ್ತಾಯಿದ್ರು. ಗುರುನಾಥರಿಗೆ ಏನು ಅನ್ನಿಸ್ತೋ ಏನೋ, ನೀನು ಅದು ಮಾಡು, ನೀ ಇದು ಮಾಡು, ಬೋಂಡ ಮಾಡು, ಪಾಯಸ ಮಾಡು, ಚಿತ್ರಾನ್ನ ಮಾಡು ಅಂತ ಹಲವು ರೀತಿಯಲ್ಲಿ ಅವಳಿಗೆ ಹೇಳಿ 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 ಆ ತಾಯಿಯ ಕೈಲಿ ಸೇವೆಯನ್ನು ತಗೊಳ್ತಾಯಿದ್ರು. ಆ ತಾಯಿ ಯಾರು ಸಾಮಾನ್ಯರಲ್ಲ, ಅವರ ಯಜಮಾನರು ಒಂದು ದೊಡ್ಡ ಶೂ ಕಂಪನಿಯ ಮ್ಯಾನೇಜರ್. ಅಷ್ಟಾದರೂ ಗುರುವಿನ ಮುಂದೆ ಯಾವ ಮ್ಯಾನೇಜರೂ ಇಲ್ಲ, ಯಾವ ಪ್ರೊಫೆಸರೂ ಇಲ್ಲ, ಯಾವ ದೊಡ್ಡ ರಾಜನೂ ಇಲ್ಲ, ಆತ ಸರ್ವೇ ಸಾಮಾನ್ಯ. ಆ ತಾಯಿ ಬಹಳ ಭಕ್ತಿಯಿಂದ ಗುರುವನ್ನು ಸ್ತುತಿಸಿ ಆ ಮನೆಯ ಸೇವೆಯನ್ನು ಮಾಡ್ತಿದ್ಲು. ಅವ್ರು ಹೇಳಿದ್ದೆಲ್ಲ ನಡೆಸ್ಕೊಂಡು ಹೋಗ್ತಾಯಿದ್ಲು. ಎಷ್ಟು ಮಟ್ಟಿಗೆ ಅಂದರೆ ತನ್ನ ಮನೆ ಮಠಕ್ಕಿಂತ ಗುರು ಸಾನ್ನಿಧ್ಯದ ಕೆಲಸವೇ ಜಾಸ್ತಿ ಅಂತ. ಯಾಕಪ್ಪ ಗುರುನಾಥರು ಈ ಥರ ಮಾಡಿದರು? ಮುಂದೆ ಅವರ ಪತಿಯ ಕೆಲಸ ಕಳೆದುಕೊಳ್ತಕ್ಕಂತಹ ಒಂದು ಕಾಲ ಬಂತು. ಅನಿವಾರ್ಯವಾಗಿ ಅವರ ಪತಿ ಕೆಲಸವನ್ನು ಕಳ್ಕೊಂಡ್ರು, ಮುಂದೆ ದಾರಿ ಏನು ಅಂತ ಯೋಚನೆ ಮಾಡೋದಕ್ಕೆ ಪುರುಸತ್ತೆ ಇಲ್ಲದಂತೆ ಗುರುನಾಥರು ಪರಿಪೂರ್ಣವಾಗಿ ಎಲ್ಲ ಅಡಿಗೆಯಲ್ಲಿ ಆ ಹೆಣ್ಮಗಳನ್ನು ಎಷ್ಟು ಮಟ್ಟಿಗೆ ಪಳಗಿಸಿದ್ರಪ್ಪ ಅಂದರೆ ಮುಂದೆ ಅವರು ವೃತ್ತಿಯಲ್ಲಿ ಗುರುನಾಥರನ್ನು ನಂಬಿ ಅದೇ ಅಡಿಗೆಯಲ್ಲಿ ತಮ್ಮ ಜೀವನವನ್ನು ನಡೆಸ್ತಾ ತಮ್ಮ ಮ್ಯಾನೇಜರ್ಗಳಿಗೆ ಹೋಯಿತು, ತಮಗೆ ದೊಡ್ಡ ಹುದ್ದೆ ಹೋಯಿತು ಅಂತಕ್ಕಂಥ ಯಾವ ಆಲೋಚನೆಯಲ್ಲೇ ಗುರುವಿನ ಬಳಿ ನಿರಂತರವಾಗಿ ಬರ್ತಾಯಿದ್ರು, ಅವ್ರ ಸೇವೆಯನ್ನು ಮಾಡ್ತಾಯಿದ್ರು. ಒಮ್ಮೆ ಹೀಗೆ ವೆಂಕಟಾಚಲ ಅವಧೂತರು ಹೇಳಿದಂತೆ, ತಾಯಿ ಏನೇ ಕಷ್ಟ ಬಂದರೂ ಯೋಚನೆ ಮಾಡಬೇಡ, ನಾ ಇದ್ದೀನಿ, ನಿನ್ನ ಮಗಳ ಮದುವೆ ಜವಾಬ್ದಾರಿ ನಂದು. ಯಾಕೆಂದರೆ ಒಂದು ಹೆಣ್ಮಗಳು ಮನಲಿದ್ದಾಳೆ ಅಂದರೆ ಅವಳ ಜವಾಬ್ದಾರಿ ತಂದೆ ತಾಯಿಗೆ ಯಾವತ್ತೂ ಇರುತ್ತೆ. ಇರ್ತಕ್ಕಂಥ ಕೆಲಸವೂ ಹೋಯಿತು, ಕಷ್ಟವೂ ಬಂತು ಅಂದಾಗ ಎಂತಹ ಒಂದು ಮುಂದಿನ ಪ್ರಸಂಗವನ್ನು ನೆನೆಸ್ಕೊಂಡ್ರು ಯಾರಿಗಾದರೂ ನೋವಾಗೋದು ಇದ್ದಿದ್ದೆ. ಆದರೆ ಗುರುಭಕ್ತರಾದವರಿಗೆ ಗುರುವಿನ ಕೃಪೆ ಆದಮೇಲೆ ಯಾವ ನೋವು ನೋವು ಆಗೋದೇ ಇಲ್ಲ, ಯಾಕೆಂದರೆ ಗುರುವಿನ ಕೃಪೆ ಆಗಿರುತ್ತೆ. ಹಾಗಾಗಿ ಅವ್ರು ಹೇಳಿ, ನಿನ್ನ ಮಗಳು ಮದುವೆ ಜವಾಬ್ದಾರಿ ನಂದು ಕಣಮ್ಮ, ನೀ ಯೋಚನೆ ಮಾಡಬೇಡ. ಇವಳು ನಂಬ್ಕೊಂಡಿಲ್ಲ, ಆಯಿತು ನಾನಿಂತು ನಡೆಸ್ಕೊಡ್ತೀನಿ, ಹೋಗಮ್ಮ ನಿನ್ನ ಮಗಳು ಮದುವೆನ. ಚಿಕ್ಕಮಗಳೂರಲ್ಲಿರ್ತಕ್ಕಂಥ ಆ ತಾಯಿ ಕೊನೆಗೆ ದಿನ ಗತಿಸ್ತಾ ಹೋಯಿತು. ಗುರುನಾಥರು ತಮ್ಮ ಶರೀರವನ್ನು ತೊರೆದು ವಿಶ್ವವ್ಯಾಪಿ ಆದರು. ಇವರ ಮನೆಯಲ್ಲೂ ಹೀಗೆ ಬೆಳೀತಾ ಹೋಯಿತು. ಮುಂದೆ ಮಗಳ ಮದುವೆಯ ಸಂದರ್ಭವೂ ಬಂತು. ಹೇಗೆ ಮದುವೆ ನಡೀತು ಅನ್ನೋದೇ ಇವಳಿಗೆ ಆಶ್ಚರ್ಯ. ಯಾರೋ ನಾನು ಸರ ಕೊಡ್ತೀನಿ, ನಾನು ಪಂಚೆ ಕೊಡ್ತೀನಿ, ನಾನು ಇದು ಕೊಡ್ತೀನಿ, ಗುರುನಾಥರು ನನಗೆ ಇದನ್ನು ಕೂಡ ಕೇಳಿದ್ದಾರೆ ಅಂಥೇಳಿ ಅದ್ಧೂರಿಯಾದ ಮದುವೆ ನಡೀತಾ ಇದೆ. ಅಲ್ಲಿ ಒಂದು ಕಡೆ ಮದುವೆಯ ದಾರಿಯ ಮಂಟಪದಲ್ಲಿ ಕುಳಿತು ಮಗಳ ದಾರಿಯನ್ನು ಎರೆಯುವ ಹಿನ್ನೆಲೆಯಲ್ಲಿ ಇರ್ತಕ್ಕಂಥ ಈ ತಾಯಿಗೆ ಗುರುನಾಥರು ನಾ ಬಂದೇ ಬರ್ತೀನಿ ಅಂದಿದ್ರು, ಎಲ್ಲಿ ಗುರುನಾಥರು ಕಾಣ್ತಿಲ್ಲ, ಎಲ್ಲಿ ಗುರುನಾಥರು ಕಾಣ್ತಿಲ್ಲ, ಯಾವ ರೂಪದಲ್ಲಿ ಬಂದರು ಅಂಥೇಳಿ ಆ ತಾಯಿ ಯೋಚನೆ ಮಾಡ್ತಾ ಇದ್ದಾಳೆ. ದಾರಿಯ ನೀರು ಎರೆದಾಗಿದೆ. ಒಳಗಿದ್ದಂತಹ ಅಡುಗೆ ಭಟ್ರು ಒಬ್ಬರು ಸರಸರ ಬಂದರು. ಬಂದ್ಬಿಟ್ಟು, ಅಮ್ಮ ನೀವು ಹೇಳಿದ್ರಲ್ಲ ಬಂದವರಿಗೆಲ್ಲ ಊಟ ಹಾಕಿ ಯಾರಿಗೂ ಇಲ್ಲ ಅಂತ ಹೇಳಿಬಿಡಿ ಅಂತ. ಈಗ ತಾನೇ ನಿಮ್ಮ ದಾರೆ ಎರೆದಾಯಿತು, ಒಬ್ಬ ಅಜಾನುಭಾವವಾಗಿರ್ತಕ್ಕಂಥ ಹನ್ನೆರಡು ಮುದುಕರು ಬಂದರು, ಬಂದುಬಿಟ್ಟು ಊಟ ಹಾಕಪ್ಪ ಹಶ್ವಾಗಿದೆ ಅಂಥೇಳಿ ಎಲೆ ತೊಗೊಂಡು ಹಾಕ್ಕೊಂಡು ಅಡುಗೆ ಮನೆಯಲ್ಲೇ ಕೂತ್ಕೊಂಡ್ರು. ಊಟ ಬಡಿಸ್ದೆ ಅಮ್ಮ ಬಡಿಸ್ದೆ, ಎಷ್ಟು ಸಂತೃಪ್ತಿಯಿಂದ ಅವರು ಹೊಟ್ಟೆ ತುಂಬ ತಿಂದರು ಅಂದರೆ ಸಾಮಾನ್ಯರು ಆ ಊಟ ಹಂಗೆ ಮಾಡಲ್ಲ ಕಣಮ್ಮ, ಆ ರೀತಿ ಎಲ್ಲ ಊಟ ಮಾಡಿದರು. ಕೊನೆಗೆ ನಾನು ಎಲೆ ತೊಳಿ ಎಲೆ ತೆಗಿಯೋಕ್ಕೆ ಹೋಗ್ತೀನಿ ಅಂತ ಹೋಗೋ ಹೊತ್ತಿಗೆ ಅವರು ಪಕ್ಕಕ್ಕೆ ಕೈ ತೊಳಗಕ್ಕೆ ಹೋದವರು ಎತ್ಲ ಹೋದರು ಅಂತ ಕಾಣಲಿಲ್ಲ ಕಣಮ್ಮ. ದಾರಿಯ ನೀರನ್ನು ಎರೆದಂಥ ಆ ತಾಯಿಯ ಕಣ್ಣಲ್ಲಿ ಆನಂದದ ಅಶ್ರುಧಾರೆಗಳು ಬಂತು. ಯಾಕಪ್ಪ ಅಂದರೆ, ಗುರುನಾಥ ಎಂತಹ ಕರುಣಾಶಾಲಿ ನೀನು, ನಾನು ನಿಂತು ನಿನ್ನ ಮದುವೆಯನ್ನು ನಡೆಸ್ಕೊಡ್ತೀನಿ ಅಂತ ಹೇಳಿದೆ, ಅದೇ ರೀತಿ ಒಂಚೂರು ನಮಗೆ ತೊಂದರೆ ಆಗದಿದ್ದಂತೆ ನಡೆಸ್ಕೊಟ್ಟೆ. ಅಷ್ಟೇ ಅಲ್ಲ, ನಾನು ನಿಂತು ಅಂತ ಹೇಳಿದಾಗ ನೀನು ಬಂದು ಈ ರೀತಿ ಊಟ ಮಾಡಿಕೊಂಡು ಮದುವೆಯನ್ನು ನೋಡಬಹುದಲ್ಲ, ಎಂತಹ ನೀನು ಕರುಣಾಶಾಲಿಯಪ್ಪ ಅಂತ ಆ ತಾಯಿಯವರು ಅಲ್ಲೇ ಆ
ಸದ್ಗುರುನಾಥನ ನೆನೆಸ್ಕೊಂಡು ಕಣ್ತುಂಬಿ ನಮಸ್ಕಾರ ಮಾಡಿದ್ರಂತೆ. ಭಗವದ್ಭಕ್ತರೇ, ವೆಂಕಟಾಚಲ ಅವಧೂತರು ಇಂತಹ ಕರುಣಾಶಾಲೆಗಳು. ನೆನೆದವರ ಮನದಲ್ಲಿ ಬಂದು ನಿಂತು ನಾನಿದ್ದೀನಿ ಅಂತ ಎಲ್ಲ ದುಃಖದ ಮಾನಗಳಿಂದ ಬಿಡುಗಡೆ ಮಾಡಿ ಸದ್ಗತಿಯನ್ನು ಸನ್ಮಾರ್ಗವನ್ನು ತೋರಿಸ್ತಕ್ಕಂಥದ್ದು. ಅಂತಹ ಸದ್ಗುರುವಿನ ನಿರಂತರ ನೆನಪು ನಮ್ಮ ಮನಸ್ಸಲ್ಲಿ ಸದಾ ಇರಲಿ ಅಂತ ಕೇಳ್ತಾ ನನ್ನೆರಡು ಮಾತುಗಳಿಗೆ ಅಲ್ಪ ವಿರಾಮವನ್ನು ಹಾಕ್ತಾ